ಲಿಂಗ ಸಾರ್ಥವನ್ನು ಸಹಿಸಿಕೊಂಬಗಡೆ ಈ ರಣರುದ್ರನ ಹೊಡೆತವನ್ನು ಅಯ್ಯೋ ಬರ್ತೈತೆ ಗುರುಗುರು ನೀ ಬರ್ತೈತೆ ಬಂತು ಬಂತು ರಣರುದ್ರ ಉಡದಾಡಿ ನಿನ್ನ ಬಾಟಿಗೆ ಒಪ್ಪು ಕಟ್ಟಿ ಬರಬೇಡ ಶಿವ ಎಂದವರಿಗೆ ಶರಣಾಗ ಹಾರ ಎಂದವರಿಗೆ ಹರಿದು ಬರುವ ಹಾಗೆ ಈ ರಾಯಣ್ಣನಿಂದ ಮಾನು ಮಕ್ಕಳು ಬರೀ ರಾಯ ಚಾಲಲೆ ಮಗಳ ಮರ್ಯಾದೆಯಿಂದ ಹುಲಿ ರಾಯಣ್ಣ ಅಂತ ಹುಲಿ ರೋಯನಂತೆ ಸರ್ಪದಂತೆ ಸಾಗಿ ಬಂದರೆ ಆಟ ತೋಟರನ್ನು ಹತ್ತುವಾಗಿ ಹಾರಿ ಬಂದು ನಿನ್ನ ಸರ್ಪದ ಎಡೆಯನ್ನು ಕುಚ್ಚಿ ಕುಚ್ಚಿ ತಿಂದು ತೆಗುತ್ತಾನೆ ಈ ರಣರುದ್ರ ಲೇ ರಣರುದ್ರ ಆಟ ತೋಟರನ್ನು ಹತ್ತಾಗಿ ಹಾರಿ ಬಂದು ನನ್ನ ಸರ್ಪದ ಎಡೆ ಕೊಕ್ಕಲು ಬಂದು ನೇಮತ್ತಲ ಹತ್ತುಗಳ ರೆಕ್ಕೆ ಪಕ್ಕವನ್ನೇ ಕತ್ತರಿಸ ಪಂಜರ ಕಟ್ಟು ಅದೇ ಪಂಜರದಲ್ಲಿ ಇಟ್ಟು ಸಾಕಿ ಸಲುವ ಸಾತಾರ ಈ ರಾಯಣ್ಣ ಲೇ ಹುಮ್ಮ ನನ್ನ ಮಗನೇ ಗಂಡನ ಸೂರ ನಾನೇ ಎಂದು ಈ ಎದೆ ಒಪ್ಪಿಸಿಕೊಂಡರಂತ ಹಾರಾಡಿದ್ರೆ ಓಡಿ ಬರುತ್ತಿರುವ ನಿನ್ನ ಗಾಢವಾದ ದೇವನೇ ಯಮನ ಲೋಕಕ್ಕೆ ಕಳಿಸಿ ಎದೆ ಒಪ್ಪಿಸಿ ಗರುಡಪತಿಯಾಗಿ ಮೆರೆಯುತ್ತಾನೆ ಈ ರಣರುದ್ರನೇ ಅನ್ನೋದು ನಿನ್ನ ಹಣೆಯ ಬರದಲ್ಲಿ ಬರೆದಿಟ್ಟಿತು ಮಗನೇ ಇದನ್ನೆಲ್ಲವನ್ನು ನೀನು ತಿಳಿಯದೆ ನನ್ನ ಮೇಲೆ ದರ್ಪ ಮಾಡಲು ಬಂದರೆ ಇನ್ನು ಕೆಲವೇ ನಿಮಿಷದಲ್ಲಿ ನಿನ್ನ ಪ್ರಾಣ ಹಾರೋದು ಪರಮಾತ್ಮನ ಪದಕ್ಕೆ ಲೇ ರಣರುದ್ರ, ನೀನು ನನ್ನ ಪ್ರಾಣ ಪರಮಾತ್ಮನ ಪಾದಕ್ಕೆ ಕಳಿಸುವುದಕ್ಕಿಂತ ಮುಂಚೆ ನಿನ್ನ ದೇಹ ಮಣ್ಣಾಗಿ ಹೋಗುವುದು ಈ ರಾಯಣ್ಣನ ಕೈಯಲ್ಲಿ ಈ ರಾಯಣ್ಣ ಮರೆ ಜನಿಸಿರುವುದು ನಿಮ್ಮ ದುಷ್ಟರನ್ನು ಮೆಟ್ಟಿಸಿರಲು ರಣರುದ್ರ ಮುಗಿದು ನಿನ್ನ ಆಯುಷ್ಯ. ರಾಯಣ್ಣ, ಇಂಥ ಗಡ್ಡುಗಳನ್ನು ಕೊಂದು ನೀನು ಸೆರೆಮನೆ ಸೇರುವುದು ಸರಿಯಲ್ಲಪ್ಪ. ಬಿಟ್ಟು ಬಿಡು ರಾಯಣ್ಣ ಅವನನ್ನು. ಅಪ್ಪ, ಅಂದು ನೀನು ಬೀರೇಶ್ವರನ ಜಾತ್ರೆಯಲ್ಲಿ ನನ್ನನ್ನು ತಡೆಯದೆ ನೀನು ಇಂದು ಇವನ ಚಾಟೆಯಡಿಗೆ ಗೊತ್ತಿರಲಿಲ್ಲ. ಮಾನವನಿಗೆ ಮಾತಿನ ಪೆಟ್ಟು, ಮೃಗಗಳಿಗೆ ಕೊಳ್ಳಿಯ ಪೆಟ್ಟು ಎಂಬಂತೆ ಇಂಥ ಮತವೇರಿದ ಮಾತಾನಿಗಳಿಗೆ ಬರೀ ಶಿವನ ಮಂತ್ರ ಬೋಧಿಸಿದರೆ ದಾರಿಗೆ ಬರುವುದಿಲ್ಲಪ್ಪ. ಇಂಥ ಕೊಬ್ಬಿದ ಕೋಣಗಳ ದೇವನ್ನು ಉರುಳಿಸುವುದಕ್ಕೆ ಎಷ್ಟೇ ಇದೆಯಲ್ಲಪ್ಪ ಈ ನಿನ್ನ ಮಗ ರಾಯಣ್ಣ ಗಾಂಡುಗಳು. ನಾ ಈ ರಣರುದ್ರನ ದೇವರಿಸಲು ಬಂದ ನಿನ್ನಂತೆ ಎಷ್ಟೋ ಪುಂಡ ಪುರುಷರು ಶಾಂಡರಾಗಿ ಬಿದ್ದಿದ್ದಾರೆ ಈ ರಣರುದ್ರನ ರಣರಂಗದಲ್ಲಿ. ರಾಯ, ನನ್ನೊಂದಿಗೆ ಸೇಡು ಸಾಧಿಸಿ ಕಳೆದುಕೊಳ್ಳಬೇಡ. ಓ ನಿನ್ನ ನಿನ್ನ ಸರ್ವ ಬೀರೇಶ್ವರ ಸರ್ವಾಸ್ತೇನು ಲೇ ರಣರುದ್ರ, ಈ ಗಂಡುಗಲಿ ರಾಯಣ್ಣನ ಬೀರ ದೇವರ ಆಸ್ತಿ ಕಸಿದುಕೊಳ್ಳುವ ಗಾಂಡು ಗುಂಡಿಗೆ ನಿನಗೆಲ್ಲ ಮಗನ. ಬೆಂಕಿಯ ಸುರಿಮಳೆ ಸುರಿಯದೆ ಜ್ವಾಲಾಮುಖಿಯ ಅಪ್ಪಳಿಸಲು ನಾವು ನಮ್ಮ ಜಾಗದಲ್ಲಿ ಬೀರೇಶ್ವರ ಗುಡಿ ಕಟ್ಟುತ್ತೇನೆ.
ಆ ನಂತರ ಗದುಗಿನ ಪುಟ್ಟ ರಾಜ್ ಕವಿ ಗವಾಯಿಗಳನ್ನು ಬಿಟ್ಟು ಈ ಜನ್ಮದಲ್ಲಿ ನಿಮ್ಮಂತ ಬಂಡರ ಕಾಲಿಡಿದು ಶರಣೆ ಅನ್ನಲಾರ ಈ ಕುರುಬರ ಹುಡಿ ರಾಯನ ಇದೇ ನಿನ್ನ ಪುಂಡತನದ ಮಾತು ನಿಜವಾದರೆ ಮುಂದೆ ಬೀರ ದೇವರ ಗುಡಿ ಕಟ್ಟೋಗತ್ತೇನೆ. ನನ್ನ ನಿನ್ನ ಗಂಡಸ್ತರದ ಪೌರುಷ ನಾನು ನೋಡೇ ಬಿಡುತ್ತೇನೆ. ನೋಡುವುದರ ರುದ್ರ, ನಮ್ಮ ನಿಮ್ಮ ವಿರಸ ಮುಂದುವರಿದರೆ ಆಕಾಶದೆತ್ತರಕ್ಕೆ ಹೆಣಗಳ ರಾಶಿಗಳೇ ಬಿದ್ದು ಶಿವಮಂದಿರದಂತಿರುವ ಈ ಚಿಮ್ಮನ ಕಟ್ಟಿ ಸುಡುಗಾಡವಾಗುವುದರಲ್ಲಿ ಸಂದೇಹವೇ ಇಲ್ಲ. ದಯವಿಟ್ಟು ಇದನ್ನು ಇಲ್ಲಿಗೆ ಮರೆತು ಬಿಡು ನನ್ನ ಹತ್ರ, ಮರೆತು ಬಿಡು. ಲೇ ಕೂರಿಗಾರ ಪರಮಶಿವ, ಕೈಲೋಗದ ಹೇಳಿ ಅಂತೆ ಇದನ್ನಿಲ್ಲಿಗೆ ಮರೆತು ಬಿಡು ಎಂದು ಹೇಳಿದೆಯೋ ಹುತ್ತ. ನಾಳೆ ಜನವರಿ 26 ನಿಮ್ಮ ಬೀರೇಶ್ವರ ಜಾಗದಲ್ಲಿ ನಾನು ಕಂಟ್ರಿ ಸರಾಯ್ ಟ್ಯಾಡಿ ಕಟ್ಟಿಸುತ್ತೇನೆ. ಅದನ್ನು ತಪ್ಪಿಸಲು ನಿನಗೂ ಸಾಧ್ಯವಿಲ್ಲ. ನಿನ್ನಪ್ಪನಿಂದಲೇ ಸಾಧ್ಯವಿಲ್ಲ. ಲೇರಾಯ ಏತು ನೋಡಿ ಒಳ್ಳೆ ಕಾಣಿಸದಿದ್ದರೆ ನನ್ನ ಹೆಸರು ರಣಕಳೆ ರಣರುದ್ರನೇ ಅಲ್ಲ. ಬರುತ್ತೇನೆ ಮಗನೇ, ಬರುತ್ತೇನೆ. ಈ ರಾಯಣ್ಣ ಜೀವಂತವಾಗಿರುವವರೆಗೂ ಅದು ಮಾತ್ರ ನಿನ್ನಿಂದ ಸಾಧ್ಯವಿಲ್ಲ. ನೀನು ಓದ್ತ ಕೇಳಿದ ಅದೇ ಜನವರಿ 26 ನಿನ್ನ ರುಂಡ ಕಡಿದು ನಮ್ಮ ಬೀರೇಶ್ವರ ಗುದ್ದಲಿ ಪೂಜೆಗೆ ತೆಂಗಿನಕಾಯಿಗೆ ಹೊಡೆದು ನಿನ್ನ